ಆಹಾ, ಎಷ್ಟೊಂದು ಸುಂದರವಾಗಿದೆ ಈ ಕಾಡು. ಹಕ್ಕಿ ಒಂದು ಗೂಡು ಕಟ್ಟಿಕೊಂಡು ಕೂಗು ಎಂದು ಕೂಗ್ತಿದೆ ತನ್ನ ಪ್ರಿಯತಮನನ್ನು. ಅಲ್ಲಿ ನೋಡಿದರೆ ಜುಳು ಜುಳುನೆ ಹರಿತಿರುವ ನೀರು, ಅದರ ಮೇಲೊಂದು ಜಿಗುತ್ತಿರುವ ಮೀನು. ಈ ಸೌಂದರ್ಯ ನೋಡ್ತಾ ನಿಂತ್ರೆ ನನಗೂ ನನ್ನ ಪ್ರಿಯತಮನ ಜೊತೆ ಹಾಡಿ ನಿಲ್ಲಬೇಕೆಂಬ ಆಸೆ ಆಗ್ತಿದೆ. ಓ ಮೇಘವೇ ಮೇಘವೇ ಹೋಗಿ ಬಾ, ಓಲಿಯ ಅವಳಿಗೆ ನೀಡಿ ಬಾ, ಈ ಸೌಂದರ್ಯ ಸಬಗಿನಲ್ಲಿ ಸಂಚರಿಸುವ ಯಾವ ರಂಬೆ, ಯಾವ ಮನೆಯ ಗೊಂಬೆ ಈ ಸುರ ಸುಂದರಿಯ ಸವಿಸುಖ ಪಡೆಯಲೇಬೇಕು. ಯಾರು ನೀನು? ಓಹೋ, ನೀನ ನಮ್ಮ ಫ್ಯಾಕ್ಟರಿ ಮ್ಯಾನೇಜರ್? ಎಸ್ ಯು ಆರ್ ರೈಟ್. ಯಾಕೆ ಚಿನ್ನ? ಭಯನ? ಭಯನ? ಆತರ ಏನಿಲ್ಲ. ಅಂದಾಗ ಈಕೆ ಕಾಡಿಗೆ ಕಾಲಿಟ್ಟು ಕತ್ತೆ ಸುವರ್ಣ, ಕಾಮದಾಸುನಿಂದ ಕನವರ್ಸಿದ್ರು ಈ ರೌಡಿ ರಾಜನಿಗೆ ನೀನು ಪ್ರೇಮ ಲೋಕ ತೋರಿಸುವೆಂದು ಈ ಕಾಡಿಗೆ ಕಾಲಿಟ್ಟೆ. ನಿಮ್ಮಂತ ಕಾಮುಕರಿಗೆ ಪ್ರೇಮ ಲೋಕ ತೋರಿಸಲು ನಾನೇನು ಮಾನಗೆಟ್ಟ ಹೆಣ್ಣಲ್ಲ. ಈ ಊರಿನ ಗರ್ಭ ಶ್ರೀಮಂತ ನಂದೇಗೌಡನ ತಂಗಿ ಇದ್ದೇನೆ. ಚೆನ್ನಾಗಿ ತಿಳಿದುಕೊಂಡು ಮಾತನಾಡು. ತಿಳಿದುಕೊಂಡು ಮಾತನಾಡದೆ ಸುವರ್ಣ, ಹಾಗೆ ಎಂಬ ಹಾಲಿನರೆ ಉಕ್ಕಿ ಬೀಳುತ್ತಿದೆ. ಅದನ್ನು ನೆಕ್ಕಿ ತೀರಿಸಬೇಕೆಂಬುದೇ ಈ ರೌಡಿ ರಾಜನ ಹಠ. ಹಠಕ್ಕೆ ಬಿದ್ದು ಘಟ್ಟ ಕಳೆದುಕೊಳ್ಳಬೇಡ ಮಿಸ್ಟರ್ ರೌಡಿ ರಾಜ್. ಆ ಅಧಿಕಾರ ಇರುವುದು ಕೇವಲ ನನಗೆ ತಾಳಿ ಕೊಟ್ಟುವ ಗಂಡನಿಗೆ ಮಾತ್ರ. ಉಕ್ಕಿ ಬೀಳುವ ನನ್ನ ಹಾಲಿನ ನೆಕ್ಕಿ ನೋಡಲು ಬಂದಿದ್ದೆ ನಿಜವಾದ್ರೆ ಬೆಕ್ಕಿನಂತೆ ಬಾಯಿ ಸುಟ್ಕೊಂಡು ಹೋಗುವೆ. ಬಲು ಎಚ್ಚರವಿರಲೇ. ಎಚ್ಚರ? ನನಗೆ ಎಚ್ಚರ ಹುಟ್ಟಿದನ್ನೇ ಸೈಲೆಂಟ್ ಆಗಿ ಸೆರಗು ಹಾಸಿದರೆ ಸರಿ, ಇಲ್ಲವಾದರೆ ನಿನ್ನ ಶೀಲಹಾರನ ಕೈ ಬಿಡೋ ಲೋಫರ್. ನೀನೇನಾದ್ರೂ ನನ್ನ ಶೀಲಕ್ಕೆ ಕೈ ಹಾಕಿದೆ ನಿಜವಾದ್ರೆ ಕಾಲಲ್ಲಿರುವ ಚಪ್ಪಲಿ ಕೈಗೆ ಬರಬೇಕಾಗಿತ್ತು. ಬಲು ಚೋಕೆ
ಜೋಕೆ ನನಗೆ ಜೋಕಿ ಹೇಳುವ ಜಿಂಕೆ ಮರಿ. ನೀನು ಚಪ್ಪಲ್ ತೋರಿಸಿದರೆ ನಿನ್ನನ್ನು ಇದೇ ಬೂಟ್ಗಳಲ್ಲಿ ಒದ್ದು ದರದರ್ನ ಎಳೆದುಕೊಂಡು ಹೋಗಿ ನಿನ್ನೊಂದಿಗೆ ಭಾಗಿಯಾಗಿ ನಾ ಸಂಭೋಗ ಮಾಡದಿದ್ದರೆ ನನ್ನ ಹೆಸರು ಇಂಟರ್ನ್ಯಾಷನಲ್ ರೌಡಿ ರಾಜನೇ ಅಲ್ಲ. ಬಾರೇ ಬಾ. ಲೋ ಕಾಮ ಪಶುವೆ, ಹೆಣ್ಣಿಗಾಗಿ ಅದೆಷ್ಟು ಜನ ಮಣ್ಣು ಮುಕ್ಕಿದ್ದಾರೆ ಈ ಭೂಮಿಯಲ್ಲಿ. ನೀನೇನಾದ್ರೂ ನನ್ನ ಮುಟ್ಟಲು ಬಂದಿದ್ದೆ ನಿಜವಾದ್ರೆ ನಿನ್ನನ್ನು ಸುಟ್ಟು ಹಾಕುವ ಸೂರ್ಯ ಬಂದ ಬರ್ತಾನೆ, ನೆನಪಿರಲಿ. ಲೇ ಸುವರ್ಣ, ಈ ದರೆಯಲ್ಲಿ ನಾನೇ ರೌಡಿಯಾಗಿರುವಾಗ ನನ್ನನ್ನು ಸುಟ್ಟು ಹಾಕೋ ಶೂರ ಅವನು ಯಾವನು? ಒಂದು ವೇಳೆ ಅವನು ಇಲ್ಲಿ ಬಂದಿದ್ದಾದರೆ ಅವನ ಜುಟ್ಟು ಹಿಡಿದು ಅವನ ಕೆಟ್ಟ ಶರೀರ ಮೆಟ್ಟಿ ಸೀಳಿ ಅನಂತರ ಸುಟ್ಟು ಹಾಕುವೆ. ಬಾರೇ ಬಾಯ್ ಮನ್ಮಕ ರಾಜನ ಒಂದಾಗು ಬಾ. ಕೈ ಬಿಡೋ ಮಂಕೆ, ನನ್ನ ಶೀಲಕ್ಕೆ ಕೈ ಹಾಕಿದೆ ಜರಡಿ. ಹೆಣ್ಣಿನ ಶೀಲಕ್ಕೆ ಕೈ ಹಾಕಿದ ಕೆಟ್ಟ ಭಸ್ಮಾಸುರ ತನ್ನ ಅಸ್ತ್ರದಿಂದ ತಾನೇ ಸುಟ್ಟುಕೊಂಡು ಸತ್ತು ಹೋದ. ಆ ಭೀರಿಮೆ ಮೇಲೆ ಮನಸ್ಸು ಮಾಡಿದ ಹಿಂದೆ ಅವನ ಕೈಲಿ ಸತ್ತು ಹೋದ. ನೀನೇನಾದ್ರೂ ನನ್ನ ಶೀಲಕ್ಕೆ ಕೈ ಹಾಕಿದೆ ನಿಜವಾದ್ರೆ ಇಡೀ ನಾಡುವ ನಮ್ಮಣ್ಣ ನಿನ್ನ ರುಂಡ ಕತ್ತರಿಸುತ್ತಲೇ ಬಲಿ ಎಚ್ಚರವಿರಲೇ. ಎಚ್ಚರ ನನಗೆ ಎಚ್ಚರ ಹೇಳೋ ಹುಚ್ಚೆನ್ನೇ. ಅವನ್ಯಾವನು ಪುಂಡ ಪೋಲಿಯ ಗಂಡ. ಇಡೀ ಗುಂಡಗಳ ರಾಜ್ಯದಲ್ಲಿ ಗಂಡು ಬಲಿಯಾಗಿರುವ ಈ ಪುಂಡ ಅವನು ರುಂಡ ತಗೊಂಡು ನಿನ್ನ ಗಂಡ ನಾನಾಗುವೆ. ಬಲು ಎಚ್ಚರ. ಮುಚ್ಚ ಬಾಯಿ ರಾಕ್ಷಸ. ನಿಮ್ಮಂತ ಗೂಂಡಗಳನ್ನು ನನ್ನ ಗಂಡನಾಗಿ ಮಾಡಿಕೊಳ್ಳಲು ನಾನೇನು ಗತಿಗೆಟ್ಟು ನಿಂತಿಲ್ಲ. ಸುಮ್ಮನೆ ಹೊರಟೋಗಿ ಇಲ್ಲಿಂದ. ಹೊರಟು ಹೋಗಲು ಬಂದಿಲ್ಲ ಸುವರ್ಣ. ಈ ನಿನ್ನ ರೂಪವನ್ನು ಮೆಚ್ಚಿ, ಈ ನಿನ್ನ ಕೆಂಪಾದ ಕೆನ್ನೆಯನ್ನು ಕಚ್ಚಿ, ನಿನ್ನ ಸೀರೆಯನ್ನು ಬಿಚ್ಚಿ ಇದೇ ಕಾಡಿನಲ್ಲಿ ನನ್ನ ಕಾಮದ ತೀರಿಸಿಕೊಳ್ಳಲೇಬೇಕು. ಮುಗಿಯುತ್ತೆ ನಿನ್ನ ಶೀಲದ ಕತೆ. ಬಾರೇ ಬಾ. ನನ್ನ ಮಗನೇ, ಕೈ ಬಿಡೋ ಅವಳನ್ನು. ಒಂಟೆ ನಂದ ಜೊತೆ ಕಾಮದ ಗಂಟೆ ಬಾರಿಸಲು ನಾಚಿಕೆ ಆಗ್ಬೇಕು ನಿನ್ನ ಏಸ್ಗೆ ಜನ್ಮಕ್ಕೆ. ಲೇ ಗಜೇಂದ್ರ, ನನ್ನ ಕಾಮದ ಕಾರ್ಯಕ್ಕೆ ಅಡ್ಡ ಬಂದರೆ ಛಿದ್ರವಾಗಿ ಬೀಳುವುದು ಈ ನಿನ್ನ ಹೆಣ. ನನ್ನ ಹೆಣ ನಿಮ್ಮಂತ ಹೇಳಿ ಕೈ ನನ್ನ ಅಣ್ಣ ಹೆಣ. ಲೇ ರಜಾ, ಈ ಗಜೇಂದ್ರ ಗಾರ್ಜಿಸಿ ಗಂಡುಗಡೆ ಹೇಳ್ತಿದ್ರೆ ನಿನ್ನ ಹೆಣ ಬೀಳದು ಎಚ್ಚರ. ಲೇ ಗಜೇಂದ್ರ, ನಿನ್ನ ಗಂಡು ಗಡಿಲಿಗೆ ಚಂಡನಂತೆ ಓಡಿ ಹೋಗ್ತೇನೆ ತಿಳ್ಕೊಂಡೇನು? ಬಂಡ ಬೈಟಿ ಮಗನೇ, ನಿಮ್ಮಂತ ಪುಂಡರೆ ಗುಂಡು ಹರಿಸಿಬಿಟ್ಟನ ಮಗನೇ ಹುಷಾರ್. ಲೇ ಸಕ್ಕು ತುಂಬೇರ ಸಾಹುಕಾರನ ಕೈಯಲ್ಲಿ ಕೆಲಸದವ್ರಿಗೆ ಕುಬೇರ ಎಂದು ಕರೀತಾರೆ. ನಿಮ್ಮಂತ ಕೆಟ್ಟ ಕೆಲಸ ಮಾಡೋರಿಗೆ ಕಂತ್ರಿ ನಾಯಿ ಎಂದು ಕರೀತಾರೆ. ಇದನ್ನೆಲ್ಲ ಅರಿತುಕೊಂಡು ಸೋಮವಾರದಿಂದ ಹೊರಟು ಹೋಗಲು ಬಂದಿಲ್ಲ ಗಜೇಂದ್ರ, ಇವಳನ್ನು ಹೊತ್ತುಕೊಂಡು ಹೋಗಲಿಕ್ಕೆ ಬಂದಿದ್ದಾನೆ ರೌಡಿ. ಲೇ ರಾಜ, ಇವಳನ್ನು ಹೊತ್ತುಕೊಂಡು ಹೋದಿದ್ದಾದರೆ ಈ ರೈತನ ಕೊಳ್ಳಿ ನಿನ್ನ ಕೊರಳಿಗೆ ಬಿದ್ದಿತ್ತು ಅಂತ ತಿಳಿದುಕೋ. ಲೇ ಬಡಕುನ್ನಿ, ಬಾಯಿಗೆ ಬಂದಂತೆ ಬೊಗಳಬೇಡ. ಸಮಯ ಸಾಧಿಸಿದ ನಾ ಸಾವಿನ ಹಾದಿ ತೋರಿಸಿದ್ದೆ. ನನ್ನ ಹೆಸರು ಇಂಟರ್ನ್ಯಾಷನಲ್ ರೌಡಿ ರಾಜನೇ ಅಲ್ಲ. ದಿಸ್ ಇಸ್ ಮೈ ಚಾಲೆಂಜ್. ಬರ್ತೀನಿ ಮಗನೇ, ಬರ್ತೀನಿ. ಹೋಗು ರೋಡಿ ರಜ, ಹೋಗು. ನನ್ನ ಸಾವಿಗೆ ನೀ ಸವಾಲು ಹಾಕಿದರೆ ನಿನ್ನ ಸಾವಿನ ಸಮಾಧಿ ಕಟ್ಟದಿದ್ದರೆ ನನ್ನ ಹೆಸರು ಕಲಿಯುಗದ ಗಜಕೇಸರಿನೇ ಅಲ್ಲ. ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ದೀರಾ. ನಿಮಗೆ ತುಂಬಾ ಥ್ಯಾಂಕ್ಸ್.
ಕಷ್ಟದಲ್ಲಿ ಸಿಲುಕಿಕೊಂಡಿರುವ ಒಂದು ಹೆಣ್ಣಿನ ಮಾನ ಕಾಪಾಡದೆ ಗಂಡಸರ ಧರ್ಮ. ಅಂದಾಗೆ ನಿಮ್ಮ ಹೆಸರು? ನನ್ನ ಹೆಸರು ಸುವರ್ಣ ಅಂತ. ಈ ಊರಿನ ಅಗರ್ಭ ಶ್ರೀಮಂತ ನಂಜೇಗೌಡನ ತಂಗಿ. ಆಯ್ತು ಸುವರ್ಣ, ನಾನು ಬರುತ್ತೇನೆ. ನಿಲ್ಲು ಗಜೇಂದ್ರ, ನಿಲ್ಲು. ನೀನ್ ಎಲ್ಲಿಗೆ ಹೋಗ್ತೀಯಾ, ನಾನು ಅಲ್ಲಿಗೆ ಬರ್ತೀನಿ. ಅಂದರೆ ನಿನ್ನ ಮಾತಿನ ಅರ್ಥ? ಈ ನಿಮ್ಮ ಧೈರ್ಯ, ಈ ನಿಮ್ಮ ಶೂರತನಕ್ಕೆ ನಾನು ಮನಸ್ಸತ್ತು ಹೋಗಿದ್ದೀನಿ ಗಜೇಂದ್ರ. ಅದಕ್ಕೆ ನೀವು ನನ್ನನ್ನು ಸತಿಯಿಂದ ಸ್ವೀಕಾರ ಮಾಡಬೇಕಂತ ಕೇಳ್ಕೊತಾ ಇದ್ದೀನಿ. ಸಾಧ್ಯವಿಲ್ಲ ಸುವರ್ಣ, ಸಾಧ್ಯವಿಲ್ಲ. ಆ ರಾಮನ ಮೇಲೆ ಮನಸ್ಸು ಮಾಡಿದ ಆ ಸೂರ್ಮಣಿಕೆ ಕೂಡ ಗೆಲ್ಲಲಿಲ್ಲ. ಆ ಹರಿಶ್ಚಂದ್ರನ ಮೇಲೆ ಮನಸ್ಸು ಮಾಡಿದ ಆ ದೇವಲೋಕದ ಆಪ್ಸರ್ ಕೂಡ ಗೆಲ್ಲಿಲ್ಲ. ಅಂದ ಮೇಲೆ ನನ್ನನ್ನು ಗೆಲ್ಲಲು ಸಾಧ್ಯ ಇಲ್ಲ ಸುವರ್ಣ, ಸಾಧ್ಯವಿಲ್ಲ. ಏಕೆ ಸಾಧ್ಯವಿಲ್ಲ? ಭೀಮನ ಮೇಲೆ ಮನಸ್ಸು ಮಾಡಿದ ಆ ಹಿಡಿಂಬೆ ಗೆಲ್ಲಲಿವೆ, ಶಿವನ ಮೇಲೆ ಮನಸ್ಸು ಮಾಡಿದ ಆ ಗಂಗಾ ಮಾತೆ ಗೆಲ್ಲಲಿವೆ. ಅಂದ ಮೇಲೆ ನಿನ್ನನ್ನು ಗೆಲ್ಲದೆ ನಾ ಬಿಡಲಾರೆ. ಸುವರ್ಣ, ಸುವರ್ಣ, ನಾನು ನಿನ್ನ ಮಾತಿಗೆ ಒಪ್ಪಲಾರೆ. ಒಪ್ಪದೆ ಹೋದ್ರೆ ನೀನೇ ನನ್ನ ಬಲಾತ್ಕಾರ ಮಾಡಲು ಬಂದಿ ಅಂತ ಜನರ ಮುಂದೆ ಬೊಮ್ಮೆ ಹೊಡಿತೀನಿ. ಸುಮ್ನೆ ಅದೆಲ್ಲ ಯಾಕೆ, ಒಂದೇ ಒಂದ್ಸರಿ ಐ ಲವ್ ಯು ಸುವರ್ಣ ಅಂದ್ರೆ ಅಷ್ಟೇ ಸಾಕು. ಓಹೋ, ಇವಳಿಗೆ ಕಾಮದ ಪಿತ್ತು ನೆತ್ತಿಗೆರದಂತೆ ಕಾಣುತ್ತದೆ. ಇವಳಿಂದ ಪಾರ ಆಗಬೇಕಂದ್ರೆ ಸುಳ್ಳು ನಾಟಕ ಮಾಡಲೇಬೇಕು. ಐ ಲವ್ ಯು ಸುವರ್ಣ, ಐ ಲವ್ ಯು. ಐ ಲವ್ ಯು ಟು ಗಜೇಂದ್ರ, ಐ ಲವ್ ಯು ಟು.
ಧ್ರುವ ಸರ್ಜಾ ಸಾಂಗ್. ಯಾವ್ದಾರ ಒಂದು ಬೇಕಾದ ಆಡ್ರಿ. ಗಜೇಂದ್ರ, ನಾನು ಇನ್ನು ಹೋಗಿ ಬರ್ತೀನಿ. ಆಯ್ತು ಸುವರ್ಣ, ಹೋಗಿ ಬಾ. ಬಾಯ್. ಬಾಯ್ ಬಾಯ್ ಸುವರ್ಣ, ಬಾಯ್. Haters, 30 ತಾರೀಕು waiting for us. ಮಾತಿಲ್ಲ ಕತೆ ಇಲ್ಲ ಇನ್ನೇನಿದೆ ಕೈ ಕಾಲು ನಿಲ್ಲಲ್ಲ ಏನಾಗಿದೆ ಎದೆ ಬಡಿತ ಯಾರನ್ನಾರ ಮರ್ಡರ್ ಮಾಡಕ್ ಹೊಂಟಿನ ತಿಳ್ಕೊಂಡಿರನ ಅಂತ ಸೀನ್ ಏನಿಲ್ರಿ. ನೋಡ್ರಿ ಎಷ್ಟು ತಂಪು ಗಾಳಿ ಬೀಸಾಕತೈತಲ್ಲ, ಭಾರಿ ತಂಪು ತಂಪು ಕೂಲ್ ಕೂಲ್ ಅನ್ನಕತೈತಿ. ಇಂತ ತಂಪತ್ತಿನ್ಯಾಗ ಚಂದ ಒಂದು ಗಂಡನ ಮದ್ವಿ ಮಾಡ್ಕೊಂಡು ಬಾಗಲ್ ಕೊಂಡಿ ಹಾಕೊಂಡು ಬೆಚ್ಚಗ ಕಾಟನ್ ಮ್ಯಾಗ ಮಲಗಬೇಕಾದ್ರೆ ಫೀನ್ರಿ ಮಗ ನಮ್ಮಪ್ಪ ನನ್ನ ಮದ್ವಿ ಮಾಡವಲ್ಲ. ಕೈಯಾಗ ಒಂದು ಕುರ್ಪಿ ಕೊಟ್ಟು ಕಳ್ಸ್ಯಾನ, ಹೊಲಕ್ ಹೋಗಿ ಮೇವ್ ಮಾಡ್ಕೊಂಬಾ ಅಂತ. ಯಾರು ಹೊಲಕ್ ಹೋಗ್ಲಿ? ಸೇವಂತಿ ಕೈಯಾಗ ಕುರ್ಪಿಡ್ಕೊಂಡು ಎಲ್ಲೋ ಯಾರು ಹೊರ್ಗೋಲ್ಲ ಏನೋ ಮಾತಾಡತಿಲ್ಲ. ಏನಾತ? ಏನೋ ಮಾತಾಡಕತ್ತಿ ಅಂತ ಕೇಳಿದೇನ? ಯಾರು ಕೂಡ ಏನೋ ಮರೆಯ ನಂದೊಂದಿಟ್ಟು ಆಕಳ ಮನಕಿಲ್ಲ, ಅದು ಅಂಬಾ ಅಂತ ಒದರಾಕತ್ತಿತ್ತು. ಅದಕ್ಕ
ಯಾರು ಹೊಲಕ್ ಹೋಗಿ ಮೇವ್ ಮಾಡ್ಕೊಂಡ್ ಬರ್ಲಿ ಅಂತಂದ್ ವಿಚಾರ ಮಾಡಕ ಯಾರ ಹೊಲಕ್ಕೆ ಯಾಕೆ ಹೋಗ್ಯ ಬಾ ನನ್ನ ಹೊಲಕ್ಕೆ ಬಂದ ಲಗ್ನ ಮಾಡಿ ಕಳಿಸ್ತಾನ. ಏನ್ ಮಾಡಿ ಕಳಿಸ್ತಿ? ಅದ ಮೇವ ಮೇವ್ ಮಾಡಿ ಕಳಿಸ್ತೀನಿ ಅಂತ ಲವ್ ಮಾಡಿದ್ರೆ ಬೈಕಲ್ಲೇ ನಿಂತೀನಿ ನೀವ್ ಅವನ ಹೋಗ್. ನಾನು ಒಬ್ಬನ ಕಳಿಸ್ತೀನಿ ದಂಡ್ಯಾಗ ನಿಲ್ವಂಗ ಕಣತೀನಿ ನಿನ್ ಕರ್ಕೊಂಡು ಹೋಗವನ. ಇವ ನೋಡ್ರಿ ಕರ್ದರ್ ಬಾಡಿ ಕರ್ಕೊಂಡ್ ಹೋಗ್ತೀನಿ ಅಂತೇಳಿ ಕಂಡಲೆ ಕೈ ಹಾಕಿದ್ರ ಹೊಯ್ಕೊಲ್ಲೆ ನಿಂತ ಒಲ್ಲೆಪ್ಪ ನಾನು ಕಬ್ಬಿನ ದಂಡ್ಯಾಗ ನಿಲ್ಲಕಿ. ಯಾಕಂದ್ರ ನಮಗ ತಂಡಿ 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 ಆಗ್ತೈತಿ. ದಂಡ್ಯಾಗ ನಿಂತ್ರ ತಂಡಿ ಆತೈತಿ ಅವ್ರಿಗೆ. ಹೆಂಗ ನನ್ನ ಕಬ್ಬಿನ ಪಡದೊಳಗೆ ಒಳಗ ಬರ್ತಿಲ್ಲ ಹಂಗಂಗ್ ಕಾವ್ ಹಾಕೈತಿ ಬಾ ನನ್ನ ಬಾಜುಕ. ಇಷ್ಟೆಲ್ಲ ದಿಮಾಕ್ ಹೇಳಕತ್ತಿಲ್ಲ. ಎಲ್ಲೈತಿ ನೀನು ಕಬ್ಬಿನ ಪಡ? ಇಲ್ಲೇ ಐತಿ ನೋಡ ನನ್ನ ಕಬ್ಬಿನ ಹೊಲ. ಎಲ್ಲ ಮಿರಿ ಮಿರಿ ಮನ್ಸಾತೈತಿ ನೋಡ ನನ್ನ ಕಬ್ಬಿನ ಗಳ. ಎಲ್ಲೈತ ಸೊನ್ನೆರ ಹೊಲದಾಗ ಐತಿ ಅದು. ಇಲ್ಲಿ ಇರ್ತೈತಿನ ಅಲ್ಲೇ ನಿಂತಲ್ಲೇ ಹೇಳಿದ್ ಎಲ್ಲಿ ನೋಡ್ಲ ಮುಂದ್ ನೋಡುದ್ಲ. ಬಾ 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 ಅಲ್ಲಿ ಐತಲ್ಲ ನಿಂದನದು ಹೊಲ. ಎಷ್ಟು ದಪ್ಪ ಐತಿ ಓ ನಿನ್ನ ಕಬ್ಬಿನ ಗಳ. ಮಿರಿ ಮಿರಿ ಮಿಂಚಾಕತೈತಿ ನಿನ್ ಕಬ್ಬಿನ ಗಳ. ದೂರ ನತ್ ನೋಡ್ರ ಗೊತ್ತಾಗಲ್ಲ. ಒಮ್ಮೆ ಕೈಯಾಗ ಹಿಡಿದ್ ನೋಡ. ಏ ಏನದ ಕೈಯಾಗ ಹಿಡ್ಕೊಂಡ್ ನೋಡೋದು? ಅದರಿ ನನ್ನ ಕಬ್ಬಿನ ಗಳ ಎಂದೆ. ಹಂಗಾರ ಕರ್ಕೊಂಡ್ ಹೋಗ್ಯ ನಿನ್ನ ಕಬ್ಬಿನ ಪಡಕ್ಕ? ಕರ್ಕೊಂಡ್ ಹೋಗ್ತಾನ ಬಾರ ನನ್ನ ಬಾಜುಕ. ಬಾ ಕರ್ಕೊಂಡ್ ಹೋಗ್ತೀನಿ ಅಂತೇಳಿ ನಡಬರಕ್ಕ ಕೆಂತಿ ಮಾಡಿದ್ರ ಹೊಯ್ಕೊಲೆ. ಅಂತ ಚಿಲ್ಲರ್ ಹುಡುಗ ಅಲ್ಲ ಬಾರ ಹುಡುಗಿ ನನ್ನ ಬಾಜುಕ. ನಾ ಬಾಜುಕ್ ಬಂದ್ರ ಕೊಡ್ಬೇಕು ನನಗೊಂದು ಕಬ್ಬು. ನನ್ನ ಕಬ್ಬು ತಿಂದ್ರ ಆಗ್ತೈತಿ ನಿನಗ್ ಮಬ್ಬ. ಅಷ್ಟೊಂದು ರಸ ಉಂಟಾ? ಮತ್ತೇನ್ ಯಾಕೆ ಕೇಳ್ತೀಯ? ಒಮ್ಮೆ ಬಾಯಾಗ ಹಾಕೊಂಡ್ ನೋಡ. ಏ ಜೊಕಮಾರ ಎಲ್ಲಿ ಹಾಕೋ ಅಂತಿ? ಅದರಿ ಬಾಯಾಗ ಹಾಕೊಂಡ್ ನೋಡ ಕಂಟವ ಹೇಳ್ ತಟ ತಟ ಸೋರ್ತೈತಿ. ನಿಮ್ಮಲ್ಲಿ ಅಷ್ಟೊಂದು ರಸ ಉಂಟಾ? ಅಂದ್ರ ಕಬ್ಬಿನ ಅದ್ ನಾನು ಅದ್ರಾಗ ಹೇಳ್ತಾನ ಅದ್ರ ರಸ ಫುಲ್ ಐತಿ. ಕೈ ಹಿಡ್ಕೊಂಡು ಒಮ್ಮೆ ತಿನ್ಸ. ನನ್ನ ಕಬ್ಬು ತಿಂದ್ರ ನೀ ಮಾಡ್ಬೇಕು ನೋಡ್ ನನ್ ಮ್ಯಾಗ ಮನಸ್ಸ. ನಾ ಮಾಡಿದ್ರ ಮನಸ್ಸ ಇನ್ನ ರಾತ್ರಿ ಬೀಳ್ತಾವ ಕನಸ. ಕನಸು ಬಂದ್ರ ನಾನು ಬಂದ್ ಎಬ್ಸಲ. ಹಂಗಾರ ಇದಾ ತಂಪತ್ತಿನ್ಯಾಗ ಕೈ ಹಿಡ್ಕೊಂಡು ಒಮ್ಮೆ ಕುಣಸು. ಹೊಡಿ ಒಂಬತ್. ನನ್ನ ಮನದಾಗ ಗೆಳತಿ ಎಂದು ನೀನ ರಾಣಿ, ಸುಳ್ಳೆ ಸುಳ್ಳೆ ಮಾಡಿದಿ ಯಾಕ ಮೊದಲ ದೇವ್ರಾಣಿ. ನನ್ನ ರಾಣಿ ಅರಗಿಣಿ, ನನ್ನ ರಾಣಿ ಅರಗಿಣಿ, ನಿನ್ನ ಜಾತಿ ಅತಿ ಹಾವರಾಣಿ.
ಕಳಿಯ ಅತ್ತೆ ಕುಮರದ ಬಳಿಯ ಹುಡುಗು ಮನಿ ಕಳಿಯ ಬಂದರ ಬೇಕ ಯಾತಕ ಬೇಕ ಸಿಂಗಾರ ಸಾಕ ಕೇಳಲು ಹುಟ್ಟ ಜಾತಿ ಬಾಸರಲಿ ಸಂಜೆ ಕುಮರಪ್ಪನ ಕಳಿಯ ಹುಡುಗಿ ಬೇಡಲು ಬಂದರ ಬಳಿಯ ಅತ್ತೆ ಕುಮರದ ಬಳಿಯ ಹುಡುಗಿ ಹುಡುಗು ಮನಿ ಕಳಿಯ ಬಂದರ ಬೇಕ ಯಾತಕ ಬೇಕ ಸಿಂಗಾರ ಸಾಕ ಕೇಳಲು ಹುಟ್ಟ ಜಾತಿ ಬಾಬಳಿ ನೀಡಲು ಹುಜ ಜ್ಞಾನಿ ಬಾಬಳಿ ನಿಮ್ಮ ಅಣ್ಣ ಗಣ ಅಂಟ ಬಾಳವಾದ ನಿಸುತ್ತಿರುವು ಆ ನಾಮ ನಾಡು ನಿನ್ನ ಗಂಡ ಹೋಗಿ ಮಾಡುವೆವು ನಟೇನ ಸಾದರ ಮಾವ ನಾನು ಗುಣ ಹಿಡಿಲಿಲ್ಲೇನ ಸಾದರ ಮಾವ ನಾನು ಗುಣ ಹಿಡಿಲಿಲ್ಲೇನ ಹೋಗಿ ಮಾಡುವೆವು ನಟೇನ ಕೊಡುನು ಬಿಡತಾನ ಸಂಜೆಗೆ ಬರ್ತಾನ ತಿಳಿಯ ಹುಡುಗಿ ಬಂದರ ಬಳಿಯ ಬೆಚ್ಚ ಬರ್ಗ ಮಣಿಯ ಹುಡುಗಿ ಹಂಗದ ಸುಮಣಿ ಕಳಿಯ ಬಂದರ ಬೇಕ ಸಿಂಗಾರ ಸಾಕ ಕೇಳಲು ಹುಜ ಪ್ರಾಣಿ ಬಾಬಳೆ ಲಾಲ ಹೂವಿನ ಪಲಕಾರ ಹುಡುಗಿ ಗುಲಾಬಿ ಜಂಪರ ಹಾಕಿ ಮುತ್ತಿನ ಹಾರ ಅದು ಸಾಗಲಿ ಮಾರ